ಹಾಯ್ ಎವ್ರಿವನ್, ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ಸಾಕಷ್ಟು ಬದಲಾವಣೆ ಕೂಡ ಮಾಡಿದ್ದಾರೆ ದ್ವಿತೀಯ ಪಿ ಯು ಸಿ, ಅದೇ ರೀತಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ. ಅದ್ರ ಬಗ್ಗೆ ಡೀಟೇಲಾಗಿ ಮಾಹಿತಿಯನ್ನು ಕೊಡ್ತೀವಿ ಚಾನಲ್ಗೆ. ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ನೀವು ಕೂಡ ಲೈಕ್ನ ಕೂಡ ಮಾಡ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಮೇಜರಾಗಿ ವಿದ್ಯಾರ್ಥಿಗಳಿಗೆ ವರ್ಷಪೂರ್ತಿ ನಡೆಯುವ ಆಂತರಿಕ ಮೌಲ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಹಲವು ಕ್ರಮಗಳು, ಭಾಷೆ ಕೋರ್ ಅಂಕಗಳಿಗೆ 20 ಅಂಕಗಳನ್ನು ನಿಗದಿಪಡಿಸಲು ತೀರ್ಮಾನ, ಪೂರಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ 100 ಅಂಕಕ್ಕೆ ಪರೀಕ್ಷೆ ಅಂತ ಹೇಳಿದ್ದಾರೆ. ಪೂರಕ ಪರೀಕ್ಷೆ ಅಂದರೆ ನೀವು ಪೂರಕ ಪರೀಕ್ಷೆ ಯಾರು ಬರೀತಾರೋ ಅವರಿಗೆ 100 ಅಂಕಗಳಿಗೆ ಮಾಮೂಲಿ ಪರೀಕ್ಷೆ ಇರುತ್ತೆ. ಬಟ್ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ, ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ 2023 ಮತ್ತು 24ನೇ ಸಾಲಿನ ಶೈಕ್ಷಣಿಕ ವರ್ಷದಿಂದ ಆಂತರಿಕ ಮೌಲ್ಯಮಾಪನ ಮಾಡಿದ್ದಾರೆ. ಅಂದರೆ ಇಂಟರ್ನಲ್ ಕೂಡ ಮಾರ್ಕ್ಸನ್ನು ಕೂಡ ಮಾಡ್ತಾರೆ ಎಲ್ಲ ವಿದ್ಯಾರ್ಥಿಗಳಿಗೆ. ಇದು ಕೂಡ ಅಪ್ಲಿಕೇಬಲ್ ಆಗುತ್ತೆ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಅವರಿಗೂ ಕೂಡ ಸೇಮ್ ಇಂಟರ್ನಲ್ ಮಾರ್ಕ್ಸ್ ಇರುತ್ತೆ. ಯಾರಿಗೆ ಲ್ಯಾಬ್ ಇರುತ್ತೆ ವಿದ್ಯಾರ್ಥಿಗಳಿಗೆ, ಯಾರಿಗೆ ಇಂಟರ್ನಲ್ ಲ್ಯಾಬ್ ಇರುತ್ತೆ ಅವರಿಗೆ ಆ್ಯಸ್ ಯೂಶ್ವಲ್ ಲ್ಯಾಬ್ ಇರುತ್ತೆ. ಯಾರಿಗೆ ಲ್ಯಾಬ್ ಇರೋದಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಕೂಡ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅಂದರೆ, ವಿದ್ಯಾರ್ಥಿಗಳಿಗೆ 1ನೇ 2ನೇ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಅಂದರೆ ನಿಮ್ಮದು ಮಿಡ್ ಟರ್ಮ್ ಎಕ್ಸಾಮ್ ಕೂಡ ಮಾಡ್ತಾರಲ್ಲ, ಅದ್ರದ್ದು ಕೂಡ ಅಂಕಗಳನ್ನು 3ನ್ನು ತಗೊಂಡು ಸರಾಸರಿ 10 ಅಂಕಗಳಿಗೆ ಎಷ್ಟು ಅಂಕಗಳನ್ನ ಕೊಡಬೇಕು ಅಂತ ಹೇಳಿ ಕೊಡ್ತಾರೆ. ಪ್ಲಸ್ ನಿಮ್ಮ ಕ್ಲಾಸಸ್ಸಲ್ಲಿ, ತರಗತಿಯಲ್ಲಿ ಪ್ರಾಜೆಕ್ಟ್ ವರ್ಕ್ ಇರ್ಬೋದು, ಅಸೈನ್ಮೆಂಟ್ ಇರ್ಬೋದು, ಅದನ್ನೆಲ್ಲ ಕೊಟ್ಟು ಇಂಟರ್ವ್ಯೂ ಸಂದರ್ಶನ ಮಾಡ್ಬೋದು, ಎಲ್ಲನೂ ಕೊಟ್ಟು ಟೋಟಲ್ ಬಂದುಬಿಟ್ಟು ಅದಕ್ಕೆ 10 ಅಂಕ, ಟೋಟಲ್ ಬಂದುಬಿಟ್ಟು 20 ಅಂಕಗಳನ್ನು ಅವರು ಕಾಲೇಜು ವತಿಯಿಂದ ನಿಮಗೆ ಇಂಟರ್ನಲ್ ಮುಖಾಂತರ ಕೊಡ್ತಾರೆ. ಇದು ಲ್ಯಾಬ್ ಯಾರು ಯಾವ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ಲ್ಯಾಬ್ ಇರೋದಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಇದು ಕೂಡ ಅಪ್ಲಿಕೇಬಲ್ ಆಗುತ್ತೆ. ಸೇಮ್ ಪ್ರಾಕ್ಟಿಕಲ್ ಇರೋ ವಿದ್ಯಾರ್ಥಿಗಳಿಗೆ ಸೇಮ್ ಹೇಗಿತ್ತು ಆ ರೀತಿ ಇರುತ್ತೆ. 2 ಕಿರುಪರೀಕ್ಷೆಗಳಲ್ಲಿ ಪ್ರತಿ ಪರೀಕ್ಷೆಗೆ 40 ಅಂಕಗಳಿಗೆ ಮಾಡ್ತಾರೆ, 2 ಕಿರುಪರೀಕ್ಷೆ ಮಾಡ್ತಾರೆ ಅದರಲ್ಲೂ ಕೂಡ 40 ಅಂಕಗಳಿಗೆ. ನಂತರ ಮಧ್ಯವಾರ್ಷಿಕ ಪರೀಕ್ಷೆ ಅಂದರೆ ಮಿಡ್ ಟರ್ಮ್ ಎಕ್ಸಾಮ್ ಸೇಮ್ 80 ಅಂಕಗಳಿಗೆ ಮಾಡ್ತಾರೆ. 80 ಅಂಕಗಳಿಗೆ ನೀವು ಕನಿಷ್ಠ 24 ಅಂಕಗಳನ್ನು ತೆಗೆದ್ರೆ ಮಾತ್ರ ನೀವು ಪಾಸ್ ಆಗ್ತೀರಾ. ನಂತರ ಕಿರುಪರೀಕ್ಷೆ 1, 2 ಅದೇ ರೀತಿ ಮಧ್ಯ ಪರೀಕ್ಷೆಯಲ್ಲಿ ಯಾವುದಾದ್ರು ಒಂದು ಪರೀಕ್ಷೆಯಲ್ಲಿ ಗೈರಾಗಿದ್ದರೆ ಉಳಿದ 2 ಪರೀಕ್ಷೆಗಳನ್ನು ನೀವು ತಗೋಬೇಕು ಅಂತ ಹೇಳಿದ್ದಾರೆ. ಕಿರುಪರೀಕ್ಷೆ 1, ಕಿರುಪರೀಕ್ಷೆ 2 ಮಾಡ್ತಾರೆ, ಅದೇ ರೀತಿ ಮಧ್ಯವಾರ್ಷಿಕ ಪರೀಕ್ಷೆ ಕೂಡ ಮಾಡ್ತಾರೆ. ಏನಾದರೂ ಮಿಸ್ ಆಗಿ ವಿದ್ಯಾರ್ಥಿಗಳು ಗೈರಾದರೆ ಯಾವುದಾದ್ರೂ 2ರಲ್ಲಿ 2ನ್ನು ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದಾದ್ರು ವಿದ್ಯಾರ್ಥಿಗಳು 2ಕ್ಕೆ ಅಬ್ಸೆಂಟ್ ಆಗಿ ಬರೀ ಒಂದೇ ಒಂದು ಕಿರುಪರೀಕ್ಷೆಗೆ ಅಥವಾ ಒಂದೇ ಒಂದು ಮಧ್ಯವಾರ್ಷಿಕ ಪರೀಕ್ಷೆಗೆ ವಿದ್ಯಾರ್ಥಿಗಳು ಹಾಜರಾಗಿದ್ರೆ ಅಂಥ ವಿದ್ಯಾರ್ಥಿಗಳಿಗೆ 10ಕ್ಕೆ ಪರಿವರ್ತಿಸಿ ಅರ್ಧದಶ ಅಂಕಗಳನ್ನು ಮಾತ್ರ ನೀಡ್ತಾರೆ. ನಿಮಗೆ ಅರ್ಧ ಮಾರ್ಕ್ಸ್ ಕೊಡೋದಿಲ್ಲ, ಯಾಕೆಂದರೆ ನೀವು 2 ಕಿರುಪರೀಕ್ಷೆಯಲ್ಲಿ ಬರೀ 2 ಕಿರುಪರೀಕ್ಷೆ ಮತ್ತು ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ 3 ಪರೀಕ್ಷೆಯಲ್ಲಿ ನೀವು 1ಕ್ಕೆ 1 ಹಾಜರಾಗಿರುತ್ತೆ ಅಂಥ ವಿದ್ಯಾರ್ಥಿಗಳಿಗೆ ಅರ್ಧದಶ ಮಾರ್ಕ್ಸ್ ಇರುವುದಿಲ್ಲ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಯಾವುದೇ ರೀತಿ ಕಿರುಪರೀಕ್ಷೆ ಅಥವಾ ಪ್ರಾಜೆಕ್ಟ್ ವರ್ಕ್ ಏನು ಕೂಡ ತಗೊಳ್ಳೋದ್ರೆ ಇದ್ದರೆ ಅಂಥ ವಿದ್ಯಾರ್ಥಿಗಳು, ಇನ್ ಕೇಸ್ ನೀವು ಕಿರುಪರೀಕ್ಷೆ ಅಟೆಂಡ್ ಮಾಡಲ್ಲ, ಅದೇ ರೀತಿ ಪ್ರಾಜೆಕ್ಟ್ ಅಟೆಂಡ್ ಮಾಡಲ್ಲ ಅಂಥ ವಿದ್ಯಾರ್ಥಿಗಳಿಗೆ 80 ಅಂಕಗಳಿಗೆ 35 ಅಂಕಗಳನ್ನು ಪಡ್ಕೋಬೇಕಾಗುತ್ತೆ. ಇನ್ ಕೇಸ್ ನೀವು ಕಿರುಪರೀಕ್ಷೆ ಅಟೆಂಡ್ ಮಾಡ್ತೀರಾ, ಮಿಡ್ಟರ್ಮ್ ಅಟೆಂಡ್ ಮಾಡ್ತೀರಾ, ಅವರು ಕೂಡ ಅಸೆಸ್ಮೆಂಟ್ ಅಟೆಂಡ್ ಮಾಡ್ತೀರಾ ಅಂದರೆ ನಿಮಗೆ 80 ಅಂಕಗಳಿಗೆ 24 ಪಾಸಿಂಗ್ಸ್ ಆಗಿರುತ್ತೆ. ನೀವು ಕಿರುಪರೀಕ್ಷೆ ಅಟೆಂಡ್ ಮಾಡೋದಿಲ್ಲ, ಅವ್ರು ಕೂಡ ಅಸೆಸ್ಮೆಂಟ್ ಮಾಡೋದಿಲ್ಲ, ಆ ರೀತಿ ಮಾಡಿದ್ರೆ ನಿಮಗೆ 80 ಅಂಕಗಳಿಗೆ 35 ಅಂಕಗಳನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿ ನಿಮಗೆ ಈ ವರ್ಷದ ಶೈಕ್ಷಣಿಕ ಇಂದ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಗಣಕ ವಿಜ್ಞಾನ, ಗೃಹ ವಿಜ್ಞಾನ, ಹಿಂದೂಸ್ತಾನಿ ಸಂಗೀತ, ಆಟೋಮೊಬೈಲ್ಸ್, ರಿಟೇಲ್, ಎಲ್ಲ ವಿಷಯ ವೆಲ್ನೆಸ್ ವಿಷಯಗಳಿಗೆ ಆಂತರಿಕ ಮೌಲ್ಯಮಾಪನ ಇರುವುದಿಲ್ಲ ಎಂದರು. ಅಂದರೆ ಯಾವುದಂದರೆ ಮುಂಚೆ ಈ ಹಿಂದೆ ಯಾವ ರೀತಿ ಸೈನ್ಸ್ ವಿಷಯಗಳಿಗೆ ಯಾವ ರೀತಿ ಇರುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಇರುತ್ತದೆ, ಫೇಲ್ ಆದ ವಿದ್ಯಾರ್ಥಿಗಳಿಗೆ ಅದೇ ರೀತಿ ಅದು ಅವ್ರಿಗೆ ಕೂಡ ಅವಕಾಶ ಮಾಡಿದ್ದೀವಿ. ಹೊಸ ಪದ್ಧತಿ ಅನ್ವಯಿಸೋದಿಲ್ಲ ಅವರಿಗೆ, ಅವರಿಗೆ ಈ ಹಿಂದೆ ಆಗಿತ್ತು ಅದೇ ರೀತಿ 100 ಅಂಕಗಳಿಗೆ ಉತ್ತರವನ್ನು ಕೂಡ ಮಾಡಬೇಕಾಗುತ್ತೆ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಆದೇಶ ಮಾಡಿದ್ದಾರೆ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್.